ओके स्टूडेंट्स टुडे इवत्तु नावु इन्नोंदु चाप्टर बग्गे तिळ्कोण अदन्ने इंडेक्स नंबर अंत हेळ्तीवि नोडि ई इंडेक्स नंबर बीकॉम स्टूडेंट्स गे मत्ते बीबीए स्टूडेंट्स गे क्यूएबीडी मत्ते क्यूएमबी बीबीए गाद्रे क्यूएमबी इरुत्ते बीबी बीकॉम गाद्रे क्यूएबीडी अंत इदे इदरल्लि इंडेक्स नंबर अंतद्दु ओंदु 14 मार्क्स गे ಒಂದು 6 ಮಾರ್ಕ್ಸ್ ಗೆ ಕಂಪಲ್ಸರಿ ಆಗಿ ಒಂದು ಕ್ವೆಶ್ಚನ್ ಅನ್ನು ಕೇಳಿ ಕೇಳ್ತಾರೆ ಅದರಲ್ಲಿ 14 ಮಾರ್ಕ್ಸ್ ಗೆ ಫಿಶರ್ಸ್ ಐಡಿಯಲ್ ಇಂಡೆಕ್ಸ್ ನಂಬರ್ ಅನ್ನೋ ಒಂದು ಟಾಪಿಕ್ ಮೇಲೆ ಒಂದು 14 ಮಾರ್ಕ್ಸ್ ಗೆ ಗ್ಯಾರಂಟಿ ಕ್ವೆಶ್ಚನ್ ಅನ್ನು ಕೇಳ್ತಾರೆ ಯಾವ ರೀತಿ ಮಾಡೋದು ಅಂತ ನೋಡೋಣ ಫಸ್ಟ್ ಇಲ್ಲಿ 2017 ಕ್ವೆಶ್ಚನ್ ಪೇಪರ್ ಬಿಬಿಎ ಸ್ಟೂಡೆಂಟ್ಸ್ ಗೆ ಮಾಡ್ತಾ ಇದೀನಿ ಇದು ಬಿಕಾಮ್ ಸ್ಟೂಡೆಂಟ್ಸ್ ಗೂ ಸೇಮ್ ಇದೇ ತರ ಕ್ವೆಶ್ಚನ್ ಬರುತ್ತೆ ಇದೇನ್ ಸರ್ ಬಿಬಿಎ ಗೆ ಮಾಡ್ತಾ ಇದೀರ ಅಂತ कंफ्यूज बीकॉम स्टूडेंट्स बरते बीबीए स्टूडेंट्स सेम क्वेश्चन बरते ओके ना फर्स्ट क्वेश्चन ओद बिड्तीनी कंस्ट्रक्ट द फिशर्स आइडियल इंडेक्स नंबर एंड आल्सो शो दैट इट सैटिस्फाई बोथ टाइम रिवर्सल टेस्ट एंड फैक्टर रिवर्सल टेस्ट एफआरटी एंड टीआरटी अंत हेळिदा ओके ना इल्ली एनेन कोट्टिदाने कमोडिटी एबीसीडीई मत्ते बेस इयर दो प्राइस बेस इयर दो क्वांटिटी कोट्टिदाने करेंट इयर द प्राइस करेंट इयर द क्वांटिटी कोट्टिदाने नोडि नावु कंपेयर माड्ता इद्दीवि एनन्न कंपेयर माड्ता इद्दीवि करेंट इयर प्राइस ना करेंट इयर प्राइस ना मत्ते बेस इयर प्राइस ना कंपेयर माड्तीवि कंपेयर माडि एष्टु डिफरेंस इदे एष्टु पर्सेंटेज आफ् डिफरेंस बर्ता इदे अंत नोड्तीवि इदक्के वेट्स आगे क्वांटिटी अन्न कोट्टिदाने ईग एन् एन् माडोदु फस्ट नावु टेबल ना हाकोण ई टेबल हाकोळ्ळोके मुंचे ನಾವು ಫಸ್ಟ್ ಕೊಟ್ಟಿರೋ ಪ್ರಾಬ್ಲಮ್ ನಲ್ಲಿ ಏನೇನಿದೆ ಅದನ್ನ ಬರ್ಕೊಂಡ್ಬಿಡೋಣ ಓಕೆನಾ ಫಸ್ಟ್ ಕಮಾಡಿಟಿ ಅಂತ ಕೊಟ್ಟಿದ್ದಾನೆ ಕಮಾಡಿಟಿ ಇಸ್ ಎ ಬಿ ಸಿ ಡಿ ಇ ಓಕೆನಾ ನಾನು ಪ್ರೈಸ್ ಬೇಸ್ ಇಯರ್ನ ಪಿ ಜೀರೋ ಅಂತ ಕರೀತೀನಿ ಏನಂತ ಕರೀತೀನಿ ಪಿ ಜೀರೋ ಎಸ್ಎಸ್ ಕೊಟ್ಟಿದ್ದಾನೆ ಟೂ ಫೈವ್ ಫೋರ್ ಫೋರ್ ಟೂ ತ್ರೀ ಟೂ ಅಂಡ್ ತ್ರೀ ಓಕೆನಾ ಹಾಗೆ ಬೇಸ್ ಇಯರ್ ಕ್ವಾಂಟಿಟಿನ ಕ್ಯೂ ಜೀರೋ ಪಿ ಕ್ಯೂ ಜೀರೋ ಅಂತ ಕರಿತೀನಿ ಏನಂತ ಕರಿತೀನಿ ಕ್ಯೂ ಜೀರೋ ಸೊ ಎಷ್ಟು ಕೊಟ್ಟಿದ್ದಾನೆ 150 10 12 60 20 ಅಂತ ಕೊಟ್ಟಿದ್ದಾನೆ ಇದು ಬೇಸ್ ಇಯರ್ ಪ್ರೈಸ್ ಬೇಸ್ ಇಯರ್ ಕ್ವಾಂಟಿಟಿ ಆಯ್ತು ಈಗ ಕರೆಂಟ್ ಇಯರ್ ಪ್ರೈಸ್ ನ ನಾನು ಪಿ ಒನ್ ಅಂತ ಕರಿತೀನಿ 4 6 5 करेंट इयर द क्वांटिटी बंद क्यू वन अंत करीतनी 120 15 10 50 एंड 30 करेक्टा 30 कोटिदा ಈಗ ನಾವೇನ್ ಮಾಡಬೇಕು ಇಷ್ಟು ಕ್ವೆಶ್ಚನ್ ಕೇಳಿರ್ತಕ್ಕಂಥದ್ದು ಈ ಕ್ವೆಶ್ಚನ್ ಬಿಟ್ರೆ ಇನ್ನೇನು ನಮ್ಗೆ ಕ್ವೆಶ್ಚನ್ ಪೇಪರ್ ಬೇಕಾಗೇ ಇರಲ್ಲ ಓಕೆನಾ ಈಗೇನ್ ಮಾಡೋಣ ಅಂತ ಹೇಳಿದ್ರೆ ಫಸ್ಟ್ ಫಾರ್ಮುಲಾ ಹಾಕೋಣ ನಮಗೆ ಏನೇನ್ ಡಿರೈವ್ ಮಾಡಬೇಕು ಅಂತ ನೋಡೋಣ ಯಾಕೆಂದ್ರೆ ಕೊಟ್ಟಿರೋ ಪ್ರಾಬ್ಲಮ್ ನ ಬೇಸ್ ಇಯರ್ ಪ್ರೈಸ್ ನ ಪಿ ಜೀರೋ ಅಂತ ಕರೆದಿದ್ದೀನಿ ಹೌದಾ ಬೇಸ್ ಇಯರ್ ಕ್ವಾಂಟಿಟಿನ ಕ್ಯೂ ಜೀರೋ ಅಂತ ಕರೆದಿದ್ದೀನಿ ಕರೆಂಟ್ ಇಯರ್ ಪ್ರೈಸ್ ನ ಪಿ ಒನ್ ಅಂತ ಕರೆದಿದ್ದೀನಿ ಕರೆಂಟ್ ಇಯರ್ ಕ್ವಾಂಟಿಟಿನ ಕ್ಯೂ ಒನ್ ಅಂತ ಕರೆದಿದ್ದೀನಿ ಈಗ ನಾವು ಫಿಶರ್ಸ್ ಐಡಿಯಲ್ ಇಂಡೆಕ್ಸ್ ನಂಬರ್ ಗೆ ಫಾರ್ಮುಲಾ ಏನು ಅಂತ ನೋಡೋಣ ಈಗ ಇಲ್ಲಿ ಬರೀತೀನಿ ಫಿಶರ್ಸ್ ಐಡಿಯಲ್ ಇಂಡೆಕ್ಸ್ ನಂಬರ್ ಇದಕ್ಕೆ ನಾವು ಪ್ರೈಸ್ ಇಂಡೆಕ್ಸ್ ನಂಬರ್ ಅಂತ ಕರಿತೀವಿ ಏನು ತೆಗಿತೀವಿ ಪ್ರೈಸ್ ಇಂಡೆಕ್ಸ್ ನಂಬರ್ ಕಂಪೇರಿಂಗ್ ದ ಕರೆಂಟ್ ಇಯರ್ ಪ್ರೈಸ್ ವಿತ್ ದ ಬೇಸ್ ಇಯರ್ ಅಂತ ಹೇಳ್ತೀವಿ ಅದಕ್ಕೆ ಫಾರ್ಮುಲಾ ಏನಪ್ಪಾ ಅಂದ್ರೆ ಸಮೇಷನ್ P1 Q0 divided by summation P0 Q0 into summation P1 Q1 divided by summation P0 Q1 whole root into 100 ಅಂತ ಆಗುತ್ತೆ ಇದು ಫಾರ್ಮುಲಾ ನೋಡಿ P1 Q0 P0 Q0 P1 Q1 P0 Q0 ಸರ್ ಈ ಫಾರ್ಮುಲಾನ ಯಾವ ರೀತಿ ನಾನು ಶಾರ್ಟ್ಕಟ್ ಆಗಿ ಜ್ಞಾಪಕ ಇಟ್ಕೊಳ್ಳೋದು ಅಂತ ಹೇಳಿದ್ರೆ ನೋಡಿ ನೀವು ಫಸ್ಟ್ ಫಾರ್ಮುಲಾ ಬರ್ಕೋಬೇಕಾದ್ರೆ ಫಸ್ಟ್ ಏನ್ ಮಾಡ್ತೀರಾ ಗೊತ್ತಾ ನೋಡಿ ಪಿ ಒನ್ ಪಿ ಜೀರೋ ಹಾಕೊಳ್ಳಿ ಪಿ ಒನ್ ಪಿ ಜೀರೋ ಹಾಕೊಳ್ಳಿ ಜ್ಞಾಪಕ ಇಟ್ಕೊಳ್ಳಕ್ಕೆ ಹಾಗೆ ಇಲ್ಲೂ ಕೂಡ ಪಿ ಒನ್ ಪಿ ಜೀರೋ ಹಾಕೊಳ್ಳಿ ಓಕೆನಾ
ಇಲ್ಲಿ ಮಲ್ಟಿಪ್ಲೈ ಮಾಡಬೇಕಾದ್ರೆ ಇದಕ್ಕೆ q0 q0 q1 q1 ಅಂತ ಹಾಕೋಣ ಅಲ್ಲಿಗೆ ಫಾರ್ಮುಲಾ ಬಂದ್ಬಿಡ್ತು ಎಸ್ ಈಜಿ ಆಗಿ ಕರೆಕ್ಟ್ p1 p0 p1 p0 ಇಲ್ಲಿ q0 q0 q1 q1 ಸೋ ಫಾರ್ಮುಲಾ ನೆನಪಲ್ಲಿ ಇಟ್ಕೊಳ್ಳೋದು ತುಂಬಾ ಸುಲಭ p1 p0 p1 p0 q0 q0 q1 q1 ಓಕೆನಾ ಈಗ ಲೆಟ್ ಅಸ್ ಪ್ರೊಸೀಡ್ ವಿತ್ ದಿಸ್ ಏನೋ ನಮಗೆ ಏನೇನ್ ಬೇಕು ಈಗ ಡಿರೈವ್ ಮಾಡ್ಕೋಣ ಈಗ ನಮಗೆ ಬೇಕಾಗಿರೋದು ಫಸ್ಟ್ p1 q0 ಕರೆಕ್ಟ್ ಹಾಗೆ p0 q0 p0 q0 ಫಸ್ಟ್ p1 q0 ಆಮೇಲೆ p0 q0 ನೆಕ್ಸ್ಟ್ p1 q1 ಆಮೇಲೆ p0 q1 q1 ಇಷ್ಟು ನಾಲ್ಕು ಬೇಕು ಟೋಟಲ್ಸ್ ಈಗ ಏನೇನ್ ಮಾಡೋಣ ನೋಡಿ ಇದನ್ನ ಮಲ್ಟಿಪ್ಲೈ ಮಾಡಬೇಕಾದ್ರೆ ಕನ್ಫ್ಯೂಸ್ ಮಾಡ್ಕೊಂಡು ಒಂದಕ್ಕೊಂದು ಏನ್ ಮಾಡ್ತೀವಿ ಕನ್ಫ್ಯೂಸ್ ಮಾಡ್ಕೊಂಡು ಮಲ್ಟಿಪ್ಲೈ ಮಾಡ್ತೀವಿ ಅದಕ್ಕೆ ಎರಡು ಫಿಂಗರ್ಸ್ ಇಟ್ಕೊಳ್ಳಿ ಈ ತರ ಓಕೆನಾ ಬಾಬಾ ಗೊತ್ತಲ್ಲ ನಮ್ಗೆ ಈ ಬಾಬಾ ಸ್ಟೈಲ್ ಅಲ್ಲೇ ಹೋಗೋಣ ಅಥವಾ ಟೂ ಫಿಂಗರ್ಸ್ ಓಕೆ ಅಥವಾ ಲೆಫ್ಟ್ ಹ್ಯಾಂಡ್ ಅಲ್ಲಿ ಒಂದು ಫಿಂಗರ್ ರೈಟ್ ಹ್ಯಾಂಡ್ ಅಲ್ಲಿ ಒಂದು ಫಿಂಗರ್ ಓಕೆನಾ ಈಗ ಪಿ ಒನ್ ಎಲ್ಲಿದೆ ಪಿ ಒನ್ ಇಲ್ಲಿದೆ ಕ್ಯೂ ಜೀರೋ ಎಲ್ಲಿದೆ ಇಲ್ಲೇ ಪಕ್ಕದಲ್ಲೇ ಇದೆ ಹೌದಾ ಒನ್ ಫಿಫ್ಟಿ ಇಂಟು ಫೋರ್ ಹದಿನೈದು ಅರವತ್ತು ಕರೆಕ್ಟ್ ಸಿಕ್ಸ್ ಹಂಡ್ರೆಡ್ ಆಯ್ತು ಟೆನ್ ಇಂಟು ಸಿಕ್ಸ್ ಇಸ್ ಸಿಕ್ಸ್ಟಿ ಟ್ವೆಲ್ ಫೈವ್ ಸಿಕ್ಸ್ಟಿ ಸಿಕ್ಸ್ಟಿ ಟೂ ಸ ಒನ್ ಟ್ವೆಂಟಿ ಟ್ವೆಂಟಿ ಇಂಟು ತ್ರೀ ಪಾಯಿಂಟ್ ಫೈವ್ ಫೈವ್ ಬರೋಲ್ಲ ಸೆವೆಂಟಿ ಸೆವೆಂಟಿ ಓಕೆನಾ ನಾವ್ ಪಿ ಒನ್ ಕ್ಯೂ ಜೀರೋ ಮಾಡ್ಕೊಂಡ್ವಿ ಓಕೆನಾ ನೆಕ್ಸ್ಟ್ ಅಂದಾಜಾಗಿ ಹೇಳ್ಬಾರ್ದು ಓಕೆನಾ ನಿಂದೇಲಿ ಕ್ಯಾಲ್ಕುಲೇಟರ್ ನೆಕ್ಸ್ಟ್ ಪಿ ಜೀರೋ ಕ್ಯೂ ಜೀರೋ ನೋಡಿ ಪಿ ಜೀರೋ ಇಲ್ಲಿದೆ ಕ್ಯೂ ಜೀರೋ ಇಲ್ಲಿದೆ ಒನ್ ಫಿಫ್ಟಿ ಇಂಟು ಟೂ ಇಸ್ ತ್ರೀ ಹಂಡ್ರೆಡ್ ಟೆನ್ ಇಂಟು ಫೈವ್ ಇಸ್ ಫಿಫ್ಟಿ ಫೋರ್ ಟ್ವೆಲ್ ಫಾರ್ಟಿ ಏಟ್ ಸಿಕ್ಸ್ ಇಂಟು ಟೂ ಇಸ್ ಒನ್ ಟ್ವೆಂಟಿ ದಿಸ್ ಇಸ್ ಸಿಕ್ಸ್ಟಿ ಕರೆಕ್ಟ್ ನೆಕ್ಸ್ಟ್ ಪಿ ಒನ್ ಕ್ಯೂ ಒನ್ ಪಿ ಒನ್ ಕ್ಯೂ ಒನ್ ಸೊ ಫೋರ್ ಇಂಟು ಒನ್ ಟ್ವೆಂಟಿ ಇಸ್ ಫೋರ್ ಏಟಿ ಕರೆಕ್ಟ್ ಸಿಕ್ಸ್ಟೀನ್ ಇಂಟು ಫೈವ್ ನೈಂಟಿ ದಿಸ್ ಇಸ್ ಫಿಫ್ಟಿ ದಿಸ್ ಇಸ್ ಹಂಡ್ರೆಡ್ ದಿಸ್ ಇಸ್ ತ್ರೀ ನೈಂಟಿ ಒನ್ ನಾಟ್ ಫೈವ್ ಕರೆಕ್ಟ್ ನಾವು ವಿ ಗಾಟ್ ಪಿ ಒನ್ ಕ್ಯೂ ಒನ್ ನೆಕ್ಸ್ಟ್ ಇಸ್ ಪಿ ಜೀರೋ ಕ್ಯೂ ಒನ್ ದಿಸ್ ಇಸ್ ಪಿ ಜೀರೋ ದಿಸ್ ಇಸ್ ಕ್ಯೂ ಒನ್ ಹಿಯರ್ ವಿ ಶುಡ್ ಬಿ ವೆರಿ ಕೇರ್ಫುಲ್ ಇಲ್ಲಿಂದ ಇಲ್ಲಿ ಹೋಗ್ಬೇಕು ಟೂ ಇಂಟು ಒನ್ ಟ್ವೆಂಟಿ ಇಸ್ ಟೂ ಫಾರ್ಟಿ ಕರೆಕ್ಟ್ ಫೈವ್ ಫಿಫ್ಟೀನ್ ಫೈವ್ ಸೆವೆಂಟಿ ಫೈವ್ ಟೆನ್ ಇಂಟು ಫೋರ್ ಇಸ್ ಫಾರ್ಟಿ ಫಿಫ್ಟಿ ಇಂಟು ಟೂ ಇಸ್ ಹಂಡ್ರೆಡ್ ಥರ್ಟಿ ಇಂಟು ತ್ರೀ ಇಸ್ ನೈಂಟಿ ಕ್ಲಿಯರ್ ವಿ ಡಿರೈವ್ ಎವ್ರಿಥಿಂಗ್ ನಾವು ಟೋಟಲ್ ಮಾಡ್ಕೊಳ್ಳಿ ಓಕೆನಾ ಎಷ್ಟು ಬರುತ್ತೆ ನೋಡೋಣ ನೈನ್ ಫಿಫ್ಟೀನ್ ಟ್ವೆಂಟಿ ಒನ್ ಟೂ ಕ್ಯಾರೀಸ್ ತ್ರೀ ಪ್ಲಸ್ ಸಿಕ್ಸ್ ನೈನ್ ಫಿಫ್ಟಿ ನೈನ್ ಟೆನ್ ಓಕೆನಾ ಏಟ್ ಏಟ್ ಟ್ವೆಲ್ ಸೆವೆಂಟೀನ್ ಒನ್ ಕ್ಯಾರೀಸ್ ಟೂ ಪ್ಲಸ್ ತ್ರೀ ಇಸ್ ಫೈವ್ ಫೈವ್ ಸೆವೆಂಟಿ ಏಟ್ ಓಕೆನಾ ಫೈವ್ ಫೋರ್ಟೀನ್ ಟ್ವೆಂಟಿ ಟೂ ಟೂ ಕ್ಯಾರೀಸ್ ಸಿಕ್ಸ್ ಪ್ಲಸ್ ಒನ್ ಸೆವೆನ್ ಸೆವೆನ್ ಪ್ಲಸ್ ಒನ್ ಏಟ್ ಏಟ್ ಟ್ವೆಂಟಿ ಫೈವ್ ದಿಸ್ ಈಸ್ ಫೈವ್ ಥರ್ಟೀನ್ ಟ್ವೆಂಟಿ ಟ್ವೆಂಟಿ ಫೋರ್ ಟೂ ಕ್ಯಾರೀಸ್ ತ್ರೀ ಪ್ಲಸ್ ಟೂ ಇಸ್ ಫೈವ್ ಫೈವ್ ಫಾರ್ಟಿ ಫೈವ್ ನಾವು ವಿ ಗಾಟ್ ದ ನಂಬರ್ಸ್ ಕರೆಕ್ಟ್ ಈಗ ಬಂದಿರೋ ನಂಬರ್ ಅನ್ನ ಫಾರ್ಮುಲಾ ಆಗಿ ಅಪ್ಲೈ ಮಾಡಿ ಓಕೆನಾ ನೈನ್ ಟೆನ್ ಡಿವೈಡೆಡ್ ಬೈ ಫೈವ್ ಸೆವೆಂಟಿ ಏಟ್ ಇಂಟು ಏಟ್ ಟ್ವೆಂಟಿ ಫೈವ್ ಡಿವೈಡೆಡ್ ಬೈ ಫೈವ್ ಫಾರ್ಟಿ ಫೈವ್ ಇದಕ್ಕೆ ಹೋಲ್ ರೂಟ್ ಇಂಟು ಹಂಡ್ರೆಡ್ ಮಾಡ್ಕೊಳ್ಳಿ ಈಗ ನೀವೇ ಹೇಳಿ ನೈನ್ ಟೆನ್ ಡಿವೈಡೆಡ್ ಬೈ ಫೈವ್ ಸೆವೆಂಟಿ ಒನ್ ಪಾಯಿಂಟ್ ಫೈವ್ ಸೆವೆನ್ ಇಂಟು ಏಟ್ ಟ್ವೆಂಟಿ ಫೈವ್ ಡಿವೈಡೆಡ್ ಬೈ ಫೈವ್ ಫಾರ್ಟಿ ಫೈವ್ ಒನ್ ಪಾಯಿಂಟ್ ಫೈವ್ ಒನ್ ಒನ್ ಪಾಯಿಂಟ್ ಫೈವ್ ಒನ್ ಈಗ ನೀವೇನ್ ಮಾಡಬೇಕು ಲಾಸ್ಟ್ ಸ್ಟೆಪ್ ನಲ್ಲಿ ಒನ್ ಪಾಯಿಂಟ್ ಫೈವ್ ಸೆವೆನ್ ಇಂಟು ಒನ್ ಪಾಯಿಂಟ್ ಫೈವ್ ಒನ್ ಎಷ್ಟು ಬರುತ್ತೆ ಟೂ ಪಾಯಿಂಟ್ ತ್ರೀ ಸೆವೆನ್ ಟೂ ಪಾಯಿಂಟ್ ತ್ರೀ ಸೆವೆನ್ ಜೀರೋ ಸೆವೆನ್ ಇರ್ಲಿ ಇಂಟು ಹಂಡ್ರೆಡ್ ಈಗ ಇದಕ್ಕೆ ರೂಟ್ ಬಿಡಿಸು ಟೂ ಪಾಯಿಂಟ್ ತ್ರೀ ಸೆವೆನ್ ಗೆ ರೂಟ್ ಹಾಕು ಒನ್ ಪಾಯಿಂಟ್ ಫೈವ್ ತ್ರೀ ಒನ್ ಪಾಯಿಂಟ್ ಫೈವ್ ತ್ರೀ ಇಂಟು ಹಂಡ್ರೆಡ್ ಎಷ್ಟು ಬರುತ್ತೆ ಒನ್ ಫಿಫ್ಟಿ ತ್ರೀ ಪಾಯಿಂಟ್ ಓಕೆ ನೈನ್ ಇಲ್ಲಿ ನೈನ್ ಇದೆ ಓಕೆನಾ ಸೊ
153.9 ಬರ್ತಾ ಇದೆ. ವಿ ಕ್ಯಾನ್ ಸೇ ಇಟ್ ಈಸ್ 154 ಆಲ್ಸೋ. ಓಕೆನಾ, ಕ್ಲಿಯರಾ? ಇದು ಫಿಶಸ್ ಇಂಡೆಕ್ಸ್ ನಂಬರ್. ನಮ್ಗೆ ಇದರ ಜೊತೆನಲ್ಲಿ ಇನ್ನ ಏನ್ ಕೇಳಿದಾನೆ, ಟಿ ಆರ್ ಟಿ ಎಫ್ ಆರ್ ಟಿ ಕೇಳಿದಾನೆ. ಅಂದ್ರೆ ಟೈಮ್ ರಿವರ್ಸ್ ಮಾಡ್ಕೊಳ್ಳೋದು, ಟೈಮ್ ನ ರಿವರ್ಸ್ ಆದಾಗ ಹೆಂಗ್ ಮಾಡೋದು ಫಾರ್ಮುಲಾ? ಅದಕ್ಕೆ ಫಸ್ಟ್ ಟಿ ಆರ್ ಟಿ ಗೆ ಫಾರ್ಮುಲಾ ಹೇಳ್ತೀನಿ. ಟಿ ಆರ್ ಟಿ ಗೆ ಫಾರ್ಮುಲಾ ಏನಪ್ಪಾ ಅಂದ್ರೆ, ಇದನ್ನ ಪಿ ಝೀರೋ ಒನ್ ಇಂಟು ಪಿ ಒನ್ ಝೀರೋ ಅಂತ ಹೇಳ್ತೀವಿ. ಅಂದ್ರೆ ಟೈಮ್ ನ ರಿವರ್ಸ್, ಇಲ್ಲಿ ಬೇಸ್ ಇಯರ್ ನ ಕರೆಂಟ್ ಇಯರ್ ಕಂಪೇರ್ ಮಾಡ್ತಾ ಇದ್ವಿ, ಇಲ್ಲಿ ಕರೆಂಟ್ ಇಯರ್ ನ ಬೇಸ್ ಇಯರ್ ಗೆ ರಿವರ್ಸ್ ಮಾಡ್ಕೊಂಡು ಕಂಪೇರ್ ಮಾಡ್ತೀವಿ. ಆಗ ಈ ಫಿಶರ್ಸ್ ಇಂಡೆಕ್ಸ್ ನಂಬರ್ ಇದಲ್ವಾ, ಹಾಗೆ ಏನಂತ ಬರೀನಿ, ಸಮೇಶನ್ ಪಿ ಒನ್ ಕ್ಯೂ ಝೀರೋ, ಸಮೇಶನ್ ಪಿ ಝೀರೋ ಕ್ಯೂ ಝೀರೋ ಇಂಟು ಸಮೇಶನ್ ಪಿ ಒನ್ ಕ್ಯೂ ಒನ್ ಪಿ ಝೀರೋ ಕ್ಯೂ ಒನ್. ಕರೆಕ್ಟಾ? ಇದೇ ತಾನೆ ಫಾರ್ಮುಲಾ, ಸೇಮ್ ಫಾರ್ಮುಲಾ ಬರ್ತಿದ್ವಿ. ಈಗ ಈ ಫಾರ್ಮುಲಾನ ರಿವರ್ಸ್ ಮಾಡಿದ್ರೆ ಇದು ಮೇಲೆ ಇದು ಕೆಳಗಡೆ, ಇದ್ ಮೇಲೆ ಇದ್ ಕೆಳಗಡೆ ಬರುತ್ತೆ. ಕರೆಕ್ಟಾ? ಹಾಗಾದ್ರೆ ಇದು ಮೇಲೆ ಸಮೇಶನ್ ಪಿ ಝೀರೋ ಕ್ಯೂ ಒನ್, ಸಮೇಶನ್ ಪಿ ಒನ್ ಕ್ಯೂ ಒನ್, ಇದು ಸಮೇಶನ್ ಪಿ ಝೀರೋ ಕ್ಯೂ ಝೀರೋ, ಸಮೇಶನ್ ಪಿ ಒನ್ ಕ್ಯೂ ಝೀರೋ ಹೋಲ್ ರೂಟ್ ಹಾಕಿ ದಯವಿಟ್ಟು ಇದಕ್ಕೆ ಇಂಟು ಹಂಡ್ರೆಡ್ ಮಾಡಕ್ ಹೋಗ್ಬೇಕು. ಓಕೆನಾ? ನಿಮ್ಗೆ ಇದ್ರದ್ದು ಇನ್ನೊಂದ್ ಪಾಯಿಂಟ್ ಹೇಳ್ಕೊಡ್ತೀನಿ ನೋಡಿ. ಇಲ್ಲಿ ಒನ್ ಟೂ, ಇದನ್ನ ಒನ್ ಅಂತ ಕರೆಯೋಣ, ಇದನ್ನ ಟೂ ಅಂತ ಕರೆಯೋಣ, ಇದನ್ನ ತ್ರೀ ಅಂತ ಕರೆಯೋಣ, ಇದನ್ನ ಫೋರ್ ಅಂತ ಕರೆಯೋಣ. ಟೈಮ್ ರಿವರ್ಸಲ್ ಟೆಸ್ಟ್ ಗೆ ಫಸ್ಟ್ ಫೋರ್ ಬೈ ತ್ರೀ ಏನಿದು, ಫೋರ್ ಡಿವೈಡೆಡ್ ಬೈ ತ್ರೀ ಇಂಟು ಟೂ ಡಿವೈಡೆಡ್ ಬೈ ಒನ್. ಅರ್ಥ ಆಯ್ತಾ? ಆತರ ಮಾಡ್ಕೋಣ, ಇದು ಈಸಿಯಾಗಿ ಕಂಡುಹಿಡಿಯು. ಈಗ ಏನ್ ಮಾಡೋದು ನೋಡೋಣ. ಓಕೆ, ಇಲ್ಲಿ ನಂಬರ್ಸ್ ಇದೆ, ಏನಂತ ಇದೆ, ನೈನ್ ಟೆನ್ ಡಿವೈಡೆಡ್ ಬೈ ಫೈವ್ ಸೆವೆಂಟಿ ಇಂಟು ಏಟ್ ಟ್ವೆಂಟಿ ಫೈವ್ ಡಿವೈಡೆಡ್ ಬೈ ಫೈವ್ ಫಾರ್ಟಿ ಫೈವ್. ಇದು ರಿವರ್ಸ್ ಮಾಡಿದ್ರೆ ಫೈವ್ ಫಾರ್ಟಿ ಫೈವ್ ಡಿವೈಡೆಡ್ ಬೈ ಏಟ್ ಟ್ವೆಂಟಿ ಫೈವ್, ನೈನ್ ಟೆನ್ ಡಿವೈಡೆಡ್ ಬೈ ಫೈವ್ ಸೆವೆಂಟಿ ಏಟ್ ಡಿವೈಡೆಡ್ ಬೈ ನೈನ್ ಟೆನ್, ಓವರ್ ರೂಟ್ ಹಾಕೋಣ. ಈಗ ನೋಡಿ, ನೈನ್ ಟೆನ್ ನೈನ್ ಟೆನ್ ಕ್ಯಾನ್ಸಲ್, ಫೈವ್ ಸೆವೆಂಟಿ ಏಟ್ ಫೈವ್ ಸೆವೆಂಟಿ ಏಟ್ ಕ್ಯಾನ್ಸಲ್, ಫೈವ್ ಫಾರ್ಟಿ ಫೈವ್ ಫೈವ್ ಫಾರ್ಟಿ ಫೈವ್ ಕ್ಯಾನ್ಸಲ್, ಏಟ್ ಟ್ವೆಂಟಿ ಫೈವ್ ಏಟ್ ಟ್ವೆಂಟಿ ಫೈವ್. ಸೊ ಹಾಗಾದ್ರೆ ಒನ್ ಆನ್ಸರ್ ಬರ್ತಾ ಇದೆ, ಆದ್ರೆ ರೂಟ್ ಒನ್ ಇರೋಣ. ರೂಟ್ ಒನ್ ಗೆ ಚೆಕ್ ಮಾಡಿದ್ರೆ ರೂಟ್ ಎಷ್ಟು ಬರುತ್ತೆ, ಒನ್ ಏ ಬರುತ್ತೆ. ಅಂದ್ರೆ ಟಿ ಆರ್ ಟಿ ವಿ ಶುಡ್ ಪ್ರೂವ್ ದಟ್ ಇಟ್ ಈಸ್ ಒನ್ ಅಂತ ಪ್ರೂವ್ ಮಾಡ. ಅಲ್ಲಿಗೆ ಟಿ ಆರ್ ಟಿ ಬಂತು. ನೆಕ್ಸ್ಟ್ ಎಫ್ ಆರ್ ಟಿ ಹೆಂಗ್ ಮಾಡೋದು ಅಂತ ನೋಡೋಣ. ನೋಡಿ, ಎಫ್ ಆರ್ ಟಿ ಗೆ ಪಿ ಝೀರೋ ಒನ್ ಇಂಟು ಕ್ಯೂ ಝೀರೋ ಒನ್ ಏನಂತ ಹೇಳ್ತೀವಿ, ಪಿ ಝೀರೋ ಒನ್ ಇಂಟು ಕ್ಯೂ ಝೀರೋ ಒನ್, ಇದನ್ನ ಪ್ರೂವ್ ಮಾಡ್ತೀವಿ ನಾವು. ಹೆಂಗ್ ಪ್ರೂವ್ ಮಾಡೋದು? ಸೇಮ್ ಫಿಶರ್ಸ್ ಇಂಡೆಕ್ಸ್ ನಂಬರ್ ಏನಿದೆ ಫಸ್ಟ್ ಅದ ಹಾಕೊಳ್ಳಿ, ಪಿ ಒನ್ ಕ್ಯೂ ಝೀರೋ ಡಿವೈಡೆಡ್ ಬೈ ಪಿ ಒನ್ ಪಿ ಝೀರೋ ಕ್ಯೂ ಝೀರೋ ಇಂಟು ಸಮೇಶನ್ ಪಿ ಒನ್ ಕ್ಯೂ ಒನ್ ಡಿವೈಡೆಡ್ ಬೈ ಪಿ ಝೀರೋ ಕ್ಯೂ ಒನ್. ಈಗ ಇದನ್ನ ಏನ್ ಮಾಡ್ತೀವಿ ನೋಡಿ, ಇಲ್ಲಿ ಒನ್ ಡಿವೈಡೆಡ್ ಬೈ ಟೂ ಇಂಟು ತ್ರೀ ಡಿವೈಡೆಡ್ ಬೈ ಫೋರ್ ಅಂತ ಇತ್ತು. ಕರೆಕ್ಟಾ? ಇದು ಇದಕ್ಕೆ ಎಫ್ ಆರ್ ಟಿ ಏನ್ ಮಾಡ್ತೀವಿ, ಫೋರ್ ಡಿವೈಡೆಡ್ ಬೈ ಟೂ ಇಂಟು ತ್ರೀ ಡಿವೈಡೆಡ್ ಬೈ ಒನ್, ಅಂದ್ರೆ ಇದು ಇದು ಡಿವೈಡ್ ಮಾಡ್ತೀವಿ, ಆಮೇಲೆ ಇದು ಇದನ್ನ ಡಿವೈಡ್ ಮಾಡ್ತೀವಿ. ಈಗ ಪಿ ಝೀರೋ ಸಮೇಶನ್ ಪಿ ಝೀರೋ ಕ್ಯೂ ಒನ್ ಡಿವೈಡೆಡ್ ಬೈ ಪಿ ಝೀರೋ ಕ್ಯೂ ಝೀರೋ ಇಂಟು ಪಿ ಒನ್ ಕ್ಯೂ ಒನ್ ಡಿವೈಡೆಡ್ ಬೈ ಪಿ ಒನ್ ಕ್ಯೂ ಝೀರೋ ಪಿ ಒನ್ ಕ್ಯೂ ಝೀರೋ. ಕರೆಕ್ಟಾ? ಹೋಲ್ ರೂಟ್. ಈಗ ನಂಬರ್ಸ್ ಇರೋಣ, ಫಸ್ಟ್ ನೈನ್ ಟೆನ್ ಡಿವೈಡೆಡ್ ಬೈ ಫೈವ್ ಸೆವೆಂಟಿ ಏಟ್ ಏಟ್ ಟ್ವೆಂಟಿ ಫೈವ್ ಡಿವೈಡೆಡ್ ಬೈ ಫೈವ್ ಫಾರ್ಟಿ ಫೈವ್. ಈಗ ರಿವರ್ಸ್ ಇದ್ರದಲ್ವಾ, ಡಿವೈಡ್ ಮಾಡ್ಬೇಕಿರುತ್ತೋ, ಇಂಟು ಫೈವ್ ಫಾರ್ಟಿ ಫೈವ್ ಡಿವೈಡೆಡ್ ಬೈ ಫೈವ್ ಸೆವೆಂಟಿ ಏಟ್ ಟ್ವೆಂಟಿ ಫೈವ್ ಡಿವೈಡೆಡ್ ಬೈ ನೈನ್ ಹಂಡ್ರೆಡ್ ಟೆನ್. ಕರೆಕ್ಟಾ? ಹೋಲ್ ರೂಟ್ ಹಾಕೋಣ. ಈಗ ನೋಡಿ, ಯಾವ್ದಾದ್ರು ಕಾಮನ್ ಆಗಿದೆಯಾ ಅಂದ್ರೆ ಫೈವ್ ಫಾರ್ಟಿ ಫೈವ್ ಫೈವ್ ಫಾರ್ಟಿ ಫೈವ್ ಕಾಮನ್ ಆಗಿದೆ, ನೈನ್ ಟೆನ್ ನೈನ್ ಟೆನ್ ಕಾಮನ್ ಆಗಿದೆ. ಆದ್ರೆ ಏಟ್ ಟ್ವೆಂಟಿ ಫೈವ್ ಏಟ್ ಟ್ವೆಂಟಿ ಫೈವ್ ಟೂ ಟೈಮ್ಸ್ ಇದೆ, ಫೈವ್ ಸೆವೆಂಟಿ ಏಟ್ ಫೈವ್ ಸೆವೆಂಟಿ ಏಟ್ ಟೂ ಟೈಮ್ಸ್ ಇದೆ. ಹಾಗಾದ್ರೆ ಏಟ್ ಟ್ವೆಂಟಿ ಫೈವ್ ಮತ್ತೆ ಫೈವ್ ಸೆವೆಂಟಿ ಏಟ್ ಎರಡು ಟೂ ಟೈಮ್ಸ್ ಇರೋದ್ರಿಂದ ಸ್ಕ್ವಯರ್ ಅಂತ ಹೇಳ್ತಾ ಇದ್ದೀನಿ. ಫಾರ್ಮುಲಾ ಇರೋದ್ರೂ ಹಾಗೆ ಹೇಳ್ಕೊಳ್ತಾ ಇದ್ದೀನಿ ನೋಡಿ, ಈ ಸ್ಕ್ವಯರ್ ರೂಟ್ ಈ ಸ್ಕ್ವಯರ್ ಎರಡು ಕ್ಯಾನ್ಸಲ್ ಆದ್ರೆ ನಮ್ಗೆ ಏಟ್ ಟ್ವೆಂಟಿ ಫೈವ್ ಡಿವೈಡೆಡ್ ಬೈ ಫೈವ್ ಸೆವೆಂಟಿ ಏಟ್ ಬರ್ತಾ ಇದೆ. ಕರೆಕ್ಟಾ? ಈಗ ಈ ಏಟ್ ಟ್ವೆಂಟಿ ಫೈವ್ ನಮ್ಗೆ ಎಲ್ಲಿರೋದು, ಪಿ ಒನ್ ಕ್ಯೂ ಒನ್. ಕರೆಕ್ಟಾ? ಪಿ ಒನ್ ಕ್ಯೂ ಒನ್ ಸಮೇಶನ್ ಪಿ ಒನ್ ಕ್ಯೂ ಒನ್. ಹಾಗೆ ಫೈವ್ ಸೆವೆಂಟಿ ಏಟ್ ಎಲ್ಲಿದೆ,
P0Q0 ಇದೆ. ಸೊ ದೇರ್ ಫೋರ್ ಸಮೇಶನ್ P0Q0 ವಿ ಹ್ಯಾವ್ ಟು ಶೋ ದಟ್ ಎಫ್ ಆರ್ ಟಿ ಈಸ್ ಈಕ್ವಲ್ಸ್ ಟು ಏನು P1Q1 P0Q0 ಈಕ್ವಲ್ ಆಗಿದ್ಯಾ, ಇದನ್ನ ನಾವು ಪ್ರೂವ್ ಮಾಡೋಣ. ನೋಡಿ ಇಸ್ ಮಾಡಿದ್ರೆ 14 marks ವಿತಿನ್ ನೋ ಮಿನಿಟ್ಸ್ ಅಲ್ಲಿ ಬರುತ್ತೆ. ಓಕೆನಾ, ನಾನು ಹೇಳ್ಕೊಟ್ಟಿರೋ ಕಾರಲೇಷನ್ ಮತ್ತೆ ಇಂಡೆಕ್ಸ್ ನಂಬರ್ ಎರಡು ಕರೆಕ್ಟ್ ಆಗಿ ಕುತ್ಕೊಂಡು ಪ್ರಾಕ್ಟೀಸ್ ಮಾಡಿದ್ರೆ ಗೈಸ್ ನಿಮಗೆ 40 marks ಬೋರ್ಡ್ ಮೇಲೆ ಇರುತ್ತೆ, ಅಂದ್ರೆ ಮಾಸ್ ಕಾರ್ಡ್ ಮೇಲೆ ಇರುತ್ತೆ. ಸೊ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ನೋಡಿ. ಸ್ಟಾಟಿಸ್ಟಿಕ್ಸ್ ಓದಿದ್ರೆ ಬರೋದಿಲ್ಲ, ಪೆನ್ನು ಪೇಪರ್ ತಗೊಂಡು ಒಂದ್ 10 ಸಾರಿ ಪ್ರಾಕ್ಟೀಸ್ ಮಾಡ್ಕೊಂಡು. ಓಕೆನಾ, ಥ್ಯಾಂಕ್ ಯು. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಸಾಯಿ ಸ್ಟಡಿ ಸರ್ಕಲ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ನಿಮ್ ಫ್ರೆಂಡ್ಸ್ಗೆಲ್ಲ ದಯವಿಟ್ಟು ಫಾರ್ವರ್ಡ್ ಮಾಡಿ ನಮ್ ವಿಡಿಯೋಸ್. ಥ್ಯಾಂಕ್ ಯು.